ಏನು ಮಾಡ್ತಾ ಇದ್ದಾರೆ ನೋಡೋಣ. ಅಡುಗೆ ರೆಡಿ ಉಂಟು, ಬನ್ನಿ. ಯಪ್ಪ, ಹೊಗೆ ಕಣ್ಣೆಲ್ಲ ಉರಿತಾ ಇದೆ ಫ್ರೆಂಡ್ಸ್. ಮಸಿ ಗಿಸಿ ಎಲ್ಲ ಅಂಟ್ಕೊಂಡೈತೆ. ಡೈರೆಕ್ಟರ್ ಆಗಿದ್ದು ಇವತ್ತು. ಟಚ್ ಅಪ್ ಬಾಯ್. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾವಿವತ್ತು ಉಡುಪಿ ಹತ್ರ ಸಂತೆಕಟ್ಟೆ ಹತ್ರ ಹಂದಿಕಲ್ಲು ಅಂತ ಒಂದು ಊರು, ಅದು ನಿಶಾ ಅವರ ಅಜ್ಜಿ ಮನೆ. ಇಲ್ಲಿ ಶೂಟಿಂಗ್ ಮಾಡ್ತಿದ್ದಾರೆ ಅವರು ಶಾರ್ಟ್ ಮೂವಿದು. ನಾನಿಲ್ಲಿ ಕುಕ್ಕಿಂಗ್ ಮಾಡ್ತಿದ್ದೀನಿ, ಹೇಗೆ ಮಾಡ್ತೀನಿ, ಹೇಗಿದೆ ಸೆಟಪ್ ಅಂತ ರಿವೀಲ್ ಮಾಡಲ್ಲ, ನೀವೇ ಮುಂದೆ ನೋಡಿ. ಬನ್ನಿ ಹೋಗೋಣ. ಕೈಯಲ್ಲಿ ಕೊಕೊನೆಟ್ ಎಣ್ಣೆ ಉಂಟು, ಚಿಕನ್ ಮಾಡುವ ಬನ್ನಿ. ಸೊ ಇವತ್ತು ನಾವು ಚಿಕನ್ ಮಾಡ್ತಾ ಇದ್ದೀವಿ. ಹಾಕು ಫುಲ್ ಹಾಕ್ಬಿಡ್ಲಾ? ಏನೋ ಹಳ್ಳಿ ಸ್ಟೈಲ್ ಚಿಕನ್ನು, ಒಲೆಲೆಲ್ಲ ಅಷ್ಟು ಪ್ರಾಪರ್ ಐಟಮ್ಸ್ ಎಲ್ಲ ಇಲ್ಲ, ಏನೋ ಒಂದು ತಕ್ಕ ಮಟ್ಟಿಗೆ ತಗೊಬಂದು ಮಾಡ್ತಾ ಇದ್ದೀವಿ ಆಯಿತಾ. ಅದೊಂದು ಸ್ವಲ್ಪ ಕಾಯಿಲಿ ಮಡಿಕೆ ಉಂಟು. ಚಿಕನ್ ಕರಿ ಮಾಡ್ತಾ ಇದ್ದೀವಿ ಆ್ಯಂಡ್ ವಿತ್ ಏನದು ರೊಟ್ಟಿ, ಮಂಗಳೂರು ರೊಟ್ಟಿ. ಮಂಗಳೂರು ಹತ್ರ ಕೋರಿ ರೊಟ್ಟಿ. ಹಾಂ, ಮಂಗಳೂರು ಹತ್ರ ಹಂದಿಕಲ್ಲು ಅಂತ ಊರು. ಸೊ ಅಲ್ಲಿದ್ದೀವಿ. ಏನೋ ಸ್ಪೆಷಲ್ ಆ ಕಡೆ ಏನೋ ನಡೀತಾ ಇದೆ ಉಡುಪಿ ಹತ್ರ. ಅಲ್ಲಿಂದೆಲ್ಲ ಹೇಳ್ಕೊಡ್ತಾರೆ, ನನಗೆ ಗೊತ್ತಿಲ್ಲ ಯಾವ ಊರು ಅಂತ. ಹಾಂ, ಸೊ ಎಣ್ಣೆ ಕಾದಿದೆ, ಇಟ್ಕೋ ಬೇಬಿ. ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಇದೆ. ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡೋಣ. ಎಲ್ಲರಿಗೂ ಹೊಟ್ಟೆ ಹಸಿತಾ ಇದೆ, ಎಲ್ಲ ಕಾಯ್ತವ್ರೆ ಕುತ್ಕೊಂಡು ಆಡಿಯನ್ಸ್ ಆ ಕಡೆ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಆಗಲಿ. ಆ ಕಡೆ ಶೂಟಿಂಗ್ ನಡೀತಾ ಇದೆ, ಸ್ಪೆಷಲ್ ಅಂತ ಹೇಳಿದ್ನಲ್ಲ, ಶೂಟಿಂಗ್ ನಡೀತಾ ಇದೆ ನಿಶಾ ಅವ್ರದ್ದು. ಸೊ ಅವ್ರಿಗೋಸ್ಕರ ಅಡುಗೆ ಮಾಡ್ತಾಯಿದ್ದೀನಿ ನಾನು ಸೈಡಲ್ಲಿ ಬಂದು. ನಾನು ಮತ್ತು ರಕ್ಷಿತಾ ಅವರು ಇನ್ನೆಲ್ಲರೂ ಅಲ್ಲೇ ಇದ್ದಾರೆ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬೇಕಿತ್ತು, ಬಟ್ ತಂದಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇದಾದಮೇಲೆ ಈರುಳ್ಳಿ ಹಾಕ್ಬಿಡೋಣ. ಯಪ್ಪ ಹೋಗೆ. ಸ್ವಲ್ಪ ಜಾಸ್ತಿ ಮಾಡು. ಹಾಂ, ಯಪ್ಪ, ಹೊಗೆ ಕಣ್ಣೆಲ್ಲ ಉರಿತಾ ಇದೆ ಫ್ರೆಂಡ್ಸ್. ಓಕೆ, ಸ್ವಲ್ಪ ಫ್ರೈ ಆಗಲಿ ಇನ್ನು. ಹಾಂ, ಐತೆ. ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ, ಆಗ್ತಾ ಇಲ್ಲ. ಬಟ್ ನನಗೆ ಅಭ್ಯಾಸ ಇತ್ತು. ಬಟ್ ಏನಂದ್ರೆ ಇದು ಗಾಳಿ ಬೇರೆ, ಇಲ್ಲಿ ಹೊಗೆ ಹಿಂಗೆ ಆಪೋಸಿಟಿಗೆ ಹೋಗ್ತಾ ಇಲ್ಲ, ನಮ್ಮ ಮುಖಕ್ಕೆ ಬರ್ತಾ ಇದೆ. ಅದು ಬೇರೆ ತೇವ ಇದೆ, ಸೌದೆ ಹಸಿ ಇಲ್ಲ. ಯಾವುದೇ ಕಾರಣಕ್ಕೂ ನಿಂತ್ಕೊಂಡೇ ಮಾಡಬೇಕು. ಮಸಿ ಗಿಸಿ ಎಲ್ಲ ಅಂಟ್ಕೊಂಡೈತೆ. ಡೈರೆಕ್ಟರ್ ಆಗಿದ್ದು ಇವತ್ತು. ಟಚ್ ಅಪ್ ಬಾಯ್. ಆನಿಯನ್ ಫ್ರೈ ಆಗಿದೆ, ಇವಾಗ ಚಿಕನ್ ಹಾಕ್ತಿದ್ದಾಳೆ. ಹಾಕ್ಬಿಡಿ. ಆದರೂ ಹ್ಯಾಟ್ಸ್ ಆಫ್ ಟು ದ ಲೇಡೀಸ್. ಆಗಿನ ಕಾಲದಲ್ಲಿ ಯಾರು ಒಲೆಯಲ್ಲಿ ಅಡುಗೆ ಮಾಡ್ತಿದ್ರು ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್. ಸೊ ಇದಕ್ಕೆ ನಾನಿವಾಗ ಉಪ್ಪು, ಅರಿಶಿನ ಪುಡಿ, ಚಿಲ್ಲಿ ಪೌಡರ್ ಹಾಕಿ ಚಿಕನ್ ಬೆಂದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ.
ಒಲೆ ಮುಂದೆ ಕೂತು ರೆಡ್ ಆಗ್ತಿದೆ. ಇಟ್ಸ್ ಓಕೆ, ಮಾಡಲೇಬೇಕು. ನೋ ಅದರ್ ಆಪ್ಷನ್ಸ್. ಇಲ್ಲಿ 1 ಪಾಯಿಂಟ್ ನೆಟ್ವರ್ಕ್ ಕೂಡ ಸಿಗಲ್ಲ, ಹೋಟೆಲ್ ಕೂಡ ಇಲ್ಲ, ಒಂದು ಕಾಡ್ ಅಂತಲೇ ಹೇಳ್ಬೋದು. ಸೊ ನಾವೇ ಪ್ರಿಪೇರ್ ಆಗಿ ಬಂದಿದ್ದೀವಿ. ನೀವು ನೋಡಿರ್ಬೋದು ಹಳೆ ವೀಡಿಯೋದಲ್ಲಿ ಲೊಕೇಶನ್ ನೋಡೋಕೆ ಬಂದಿದ್ವಿ ಅಲ್ವಾ. ಸೊ ಯಾವುದಕ್ಕೂ ಇರಲಿ ಅಂತಲೇ ನಾವು ಫಸ್ಟೇ ಬಂದು ಲೊಕೇಶನ್ ನೋಡಿದ್ದು, ಏನೇನು ಫೆಸಿಲಿಟೀಸ್ ಅವೈಲೇಬಲ್ ಇದೆಯಾ ಇಲ್ವಾ ಅಂತ. ಸೊ ಏನೂ ಇಲ್ದಿರೋ ಕಾರಣ ನಾವೇ ಅಡುಗೆ ಮಾಡ್ತಾಯಿದ್ದೀವಿ. ಇವಾಗ ಉಪ್ಪು ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಟೊಮೆಟೊ ಹಾಕ್ತೀವಿ. ಹಾಕ್ಲಾ? ಸಾಕು. ಟೊಮೆಟೊ ಹಾಕೋದು ತೆಗಿ ಬೇಬಿ, ಟೊಮೆಟೊ ಹಾಕ್ಬಿಟ್ಟು ನೀನು. ಅಡ್ಗೆ ಇವಾಗ ಏನ್ ಮಾಡ್ತಿದ್ದೀರಾ? ಪರೋಟ. ಚಿಕನ್ ಆಗಿದೆ. ಕುತ್ತು ಪರೋಟ. ಪರೋಟ ಮಾಡ್ತಿದ್ದೀವಿ. ತಮಿಳ್ನಾಡು ಸ್ಟೈಲ್ ಕುತ್ತು ಪರೋಟ. ಕುಚ್ಚು ಪರೋಟ ಏನಲ್ಲ. ಇವಾಗ ಅಲ್ಲಿ ಶೂಟಿಂಗ್ ಸ್ಪಾಟ್ ಹತ್ರ ಹೋಗ್ತಾ ಇದೀವಿ. ಅಣ್ಣ ಟೆಂಟ್ ಹಾಕಿದ್ದಾರೆ, ಮಳೆ ಬರಂಗಾಗಿದೆ ಅಂತ. ಅವರೆಲ್ಲ ಶೂಟಿಂಗ್ ಮಾಡ್ತಿದ್ದಾರೆ. ಅವ್ರನ್ನ ಊಟಕ್ಕೆ ಕರೆದ್ಬಿಟ್ಟು ಬರ್ತೀನಿ. ಬನ್ನಿ ಹೋಗೋಣ, ಊಟಕ್ಕೆ ಕರಿಯಕ್ಕೆ ಹೋಗೋಣ ಬನ್ನಿ. ಏನು ಮಾಡ್ತಾ ಇದ್ದಾರೆ ನೋಡೋಣ. ಅಡುಗೆ ರೆಡಿ ಉಂಟು, ಬನ್ನಿ. ಅಲ್ಲಿಗೆ ಶಿಫ್ಟಿಂಗ್ ಮಾಡೋಣ. ಊಟಕ್ಕೆ ಬಂದಿದ್ದಾರೆ, ಊಟಕ್ಕೆ ಹಾಕೊಟ್ಬಿಡೋಣ. ಹೋಗ್ಲಿ ಪಾಪ ಅಂತ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಎಲ್ಲರೂ. ರೈಸ್ ಎಲ್ಲಿ? ರೈಸು ಇದೆ. ಅವ್ರ ಹೆಸರು ಹೇಳ್ಬಿಟ್ಟು ಮುಗಿಸಾಯ್ತು. ಅವ್ರದ್ದು ಹೇಳಷ್ಟೇ ವಿಡಿಯೋ ಇವ್ರದ್ದು. ಪರೋಟ ಚಿಕನ್ನು ಡನ್ನು. ಹೇಗಿದೆ ಹೇಗಿದೆ ಹೇಗಿದೆ? ಚೆನ್ನಾಗಿದೆ ಚೆನ್ನಾಗಿದೆ. ಅವ್ರನ್ನೆಲ್ಲ ತೋರಿಸಿ, ಅವ್ರನ್ನ ತೋರಿಸಿ. ಸಾಂಬಾರ ಮುಂದೆ ಬನ್ನಿ. ಚೆನ್ನಾಗಿದೆ, ಆಕ್ಚುಲಿ ಚೆನ್ನಾಗಿದೆ. ಲಗ್ನ ತುಂಬ ಚೆನ್ನಾಗಿ ಬಂದಿದೆ. ರೊಟ್ಟಿ ಬೇಕಾ? ಮದುವೆ ಮಾಡಿದಾಗ ಚೆನ್ನಾಗೇ ಇರುತ್ತೆ. ಈ ಕೈ ಚಂದ್ರ ಥರ ಹೇಳ್ಬೇಕು ಹಂಗಲ್ಲ ಹೇಳೋದು ಅಂತ. ಇಟ್ಕೊಳ್ಳಿ. ಫ್ರೆಂಡ್ಸ್, ಇದನ್ನ ಮುಗಿಸ್ಕೊಂಡು ನಾವು ಶೂಟಿಂಗ್ ಸ್ಪಾಟ್ಗೆ ಹೋಗ್ತೀವಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾತ್ರಿ ಆಯ್ತಾ ಬಂತು, ಇವಾಗ ನಾವು ಶೂಟ್ ಮಾಡೋಕ್ಕೆ ಹೋಗಬೇಕು. ಹಾಗೆ ಐ ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಬೆಲ್ ಐಕಾನ್ನು ಪ್ರೆಸ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್, ಬಾಯ್ ಬಾಯ್.